ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಶೆಟ್ಟಿಸ್ ಕಿಚನಿಂದ ಎಲ್ಲರಿಗೂ ನನ್ನ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಶೇರ್ ಮಾಡ್ತಿರೋದು ಒಂದು ಬೆಸ್ಟ್ ಅಂದರೆ ಬೆಸ್ಟ್ ಕೆಮ್ಮಿಗೆ ಮನೆಮದ್ದನ್ನು. ಇದು 100% ಅಂತೂ ರಿಸಲ್ಟನ್ನು ಕೊಡುತ್ತೆ. ಈ ಎಲೆ ನಿಮಗೆ ಆಲ್ರೆಡಿ ಪರಿಚಯ ಇರ್ಬೋದು. ಇದನ್ನು ವೀಳ್ಯದೆಲೆ ಅಂತ ಕರೀತಾರೆ. ಈ ಗಿಡ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಯಾರ ಮನೆಯಲ್ಲಿ ಇಲ್ಲ ನೋಡಿ, ಅವರು ಬೇಗ ತಂದು ನೆಟ್ಟು ಬಿಡಿ. ಏಕೆಂದರೆ ಇದರಲ್ಲಿ ತುಂಬ ಔಷಧಿಗಳ ಗುಣವಿದೆ. ಕೆಮ್ಮಿಗೆ ಕೂಡ ಹಾಗೆಯೇ ಒಳ್ಳೆ ಮನೆಮದ್ದಂತಲೇ ಹೇಳ್ಬೋದು. ಹತ್ತೇ ನಿಮಿಷದಲ್ಲಿ ನಾವು ಮನೆಯಲ್ಲಿದ್ದ ಅಡುಗೆ ಪದಾರ್ಥಗಳನ್ನು ಬಳಸಿ ನಾವು ಕೆಮ್ಮಿಗೊಂದು ಮನೆಮದ್ದನ್ನು ತಯಾರಿಸ್ಬೋದು. 100% ಇದು ರಿಸಲ್ಟ್ ಕೊಡುವಂಥ ಮನೆಮದ್ದಂತಲೇ ಹೇಳ್ಬೋದು. ಆದಷ್ಟು ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡುವ ಮುಂಚೆ ನೀವು ನನ್ನ ವಿಡಿಯೋಸ್ಗೊಂದು ಲೈಕ್ ಕೊಡಿ. ನಮಗೀಗ ಕೆಮ್ಮು ಬಂದರೆ ಸಾಕು, ಅದನ್ನು ತಡೆಯುವಷ್ಟು ಶಕ್ತಿ ಇರಲ್ಲ. ರೀಸೆಂಟಾಗಿ ನನ್ನ ಮಗಳಿಗೆ ಕೆಮ್ಮು ಬಂದು ತುಂಬ ವೀಕ್ ಆಗಿ ಬಿಟ್ಟಿದ್ಲು. ಕ್ಲಿನಿಕ್ಕಿಂದ ಮತ್ತು ಮೆಡಿಕಲ್ ಶಾಪಿಂದ ಕೂಡ ನಾನು ಅವಳಿಗೆ ತುಂಬ ಸಿರಪ್ ತಂದು ಕೊಟ್ಟೆ, ಅದು ಕೂಡ ಕಮ್ಮಿ ಆಗಲಿಲ್ಲ. ಬಟ್ ಈ ಒಂದು ಮನೆಮದ್ದಿಂದ ನನಗೆ ಪಟ ಅಂತ 10 ನಿಮಿಷದಲ್ಲಿ ಕಮ್ಮಿ ಆಗಿದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೋಡೋಣ ಈ ಮನೆಮದ್ದೊಂದು ಯಾವ ರೀತಿ ಮಾಡೋದಂತ. ವೀಳ್ಯದೆಲೆಯನ್ನು ತೆಗೆದಿದ್ದೇನೆ. ಇದು ನಮಗೆ ಇಷ್ಟು ಬೇಕಂತಿಲ್ಲ, ಒಂದು ಎಳೆ ಇದ್ದರೆ ಸಾಕು. ಮೀಡಿಯಂ ಸೈಜಲ್ಲಿ ಇದ್ದಿದ್ದು, ತುಂಬ ದೊಡ್ಡ ಕೂಡ ಆಗಬಾರ್ದು, ಮಕ್ಕಳಿಗೆ ಕೊಡುವುದಲ್ಲ. ಆದ ಕಾರಣ ಮೀಡಿಯಂ ಸೈಜಲ್ಲಿ ತೆಗೆದ್ರೆ ಸಾಕು. ದೊಡ್ಡವರಿಗೆ ಮಾತ್ರ ಸ್ವಲ್ಪ ದೊಡ್ಡ ಎಳೆಯನ್ನು ತೆಗೆದ್ರೆ ಪರವಾಗಿಲ್ಲ. ಈಗ ಈ ಎಲೆಯನ್ನು ನಾವು ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದು ಡ್ರೈ ಬಟ್ಟೆಯಲ್ಲಿ ಒರೆಸಿದ್ರೆ ಸಾಕು. ಇದರ ತೊಟ್ಟು ಮಾತ್ರ ತೆಗಿಬೇಕು. ಮಕ್ಕಳಿಗೆ ಕೊಡೋದಾದರೆ ನಾವು ಅರ್ಧ ಭಾಗದಷ್ಟು ಕೊಡಬೇಕು. ನೋಡಿ, ತುದಿ ಭಾಗವನ್ನು ಮಾತ್ರ ಕೊಟ್ಟರೆ ಸಾಕು, ಅರ್ಧ ಭಾಗದಷ್ಟು ಕೊಟ್ಟರೆ ಸಾಕು. 5 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ ಅರ್ಧ ಭಾಗದಷ್ಟು ಕೊಡಬೇಕು. ಅಡುಗೆ ಪದಾರ್ಥ ಬಳಸಿ ಕೆಮ್ಮಿಗೆ ಒಳ್ಳೆ ಮನೆಮದ್ದನ್ನು ತಯಾರು ಮಾಡೋಣ. ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಇತ್ತೀಚೆಗೆ ಅಂತ ನನ್ನ ಮಗಳಿಗೆ ಕೊಟ್ಟಿದ್ದೆ. ನಾನು 100% ಅಂತೂ ಆವಾಗಲೇ ನಿಮಗೆ ರಿಸಲ್ಟ್ 10 ನಿಮಿಷದಲ್ಲಿ ಸಿಗುತ್ತೆ. ಬನ್ನಿ ನೋಡೋಣ ಈಗ ಹೇಗೆ ಮಾಡೋದಂತ. ನೋಡಿ, ಇಲ್ಲಿ ನಾನು ಓಂಕಾಳು ತೆಗೆದಿದ್ದೇನೆ. ಚಿಕ್ಕ ಟೀ ಸ್ಪೂನಲ್ಲಿ ಓಂಕಾಳು ತೆಗೆದ್ರೆ ಆಯ್ತು. ಮಕ್ಕಳಿಗಾದರೆ, ಚಿಕ್ಕ ಮಕ್ಕಳಿಗಾದರೆ 1/4 ಭಾಗ ಕೊಟ್ಟರೆ ಸಾಕು. ದೊಡ್ಡವರಿಗಾದರೆ ನೋಡಿ, ದೊಡ್ಡ ಮಕ್ಕಳಿಗೆ ನೋಡಿ 1 ಚಮಚದಷ್ಟು ಕೊಟ್ಟರೆ ಸಾಕು.
ಮತ್ತು ಅದೇ ಚಮಚದಲ್ಲಿ ನಾವು ಕರಿಮೆಣಸು ಕೂಡ ಹಾಕಿದರೆ ಆಯಿತು. ನಾನಿಲ್ಲಿ ಕರಿಮೆಣಸಿನ ಪೌಡ್ರ್ ಹಾಕ್ತಾ ಇದ್ದೇನೆ. ಕರಿಮೆಣಸು ಇದ್ದರೆ ತುಂಬ ಒಳ್ಳೆಯದು. ನಾನು ಕರಿಮೆಣಸನ್ನು ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಕರಿಮೆಣಸಿದ್ರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಅಂದರೆ 5 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ ನೀವು 1-2 ಹಾಕಿದರೆ ಸಾಕು. ಸ್ವಲ್ಪ ಖಾರ ಬೇಕು ಇದಕ್ಕೆ. ಕರಿಮೆಣಸಿದ್ದೆ ನೀವು ಅದನ್ನೇ ಹಾಕಿ. ನಾನಿಲ್ಲಿ ಕರಿಮೆಣಸನ್ನು ಪೌಡ್ರ್ ಮಾಡಿಟ್ಟಿದ್ದೇನೆ, ನಾನು ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅರಶಿನ, ಮಕ್ಕಳಿಗೆ ಕೊಡೋದಾದರೆ ಕಡಿಮೆ ಪ್ರಮಾಣದಲ್ಲಿ ಕೊಟ್ಬಿಡಿ. ಇದನ್ನು ನಾವು ಬೆಳಿಗ್ಗೆ ಮತ್ತು ಸಂಜೆ ಕೊಟ್ಟರೆ ಆಯಿತು. ಇವಾಗ 1 ಕಲ್ಲುಪ್ಪು, ನಾನಿಲ್ಲಿ ನೋಡಿ 1 ಚಮಚದಷ್ಟು ಜೇನುತುಪ್ಪ ಕೂಡ ಹಾಕಿದ್ದೇನೆ. ಇನ್ನು ಓಂಕಾಳು ಮತ್ತು ಕರಿಮೆಣಸಿನ ಪೌಡ್ರ್ ಎಲ್ಲ ತುಂಬ ಖಾರವಾಗಿ ಬಿಡುತ್ತೆ. ಸ್ವಲ್ಪ ಜೇನುತುಪ್ಪ ಹಾಕಿದರೆ ಸ್ವೀಟ್ ಆಗಿ ಬಿಡುತ್ತೆ. ನೋಡಿ ಈ ಥರ ನಾವು ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಮಕ್ಕಳಾಗಲಿ ದೊಡ್ಡವರಾಗಲಿ ಜಗಿದ್ರೆ ಆಯಿತು. ಹಾಗೆ ಜಗಿದ ನಂತರ ಅದರ ರಸ ಎಲ್ಲ ನಾವು ನುಂಗಬೇಕು. ಮತ್ತು ಬಿಸಿ ಬಿಸಿ 1 ಗ್ಲಾಸಷ್ಟು ನೀರು ಕುಡಿಬೇಕು. ಅದು ಬಿಸಿ ಇರಬೇಕು, ತುಂಬ ಕುದಿಯುವಷ್ಟು ಬಿಸಿ ಅಲ್ಲ, ಸಾಧಾರಣ ಬಿಸಿ ಇರಬೇಕು. 100% ಆವಾಗಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬರೀ 10 ನಿಮಿಷದಲ್ಲಿ ನಿಮ್ಮ ಕೆಮ್ಮಂತೂ ಮಾಯವಾಗಿ ಬಿಡುತ್ತೆ. ಫ್ರೆಂಡ್ಸ್, ಇದು ನೆಗ್ಲೆಕ್ಟ್ ಮಾಡಬೇಡಿ. ಮಗಳಿಗೆ ಯೂಸ್ ಮಾಡಿ ನೋಡಿದ್ದೇನೆ, ಆದ ಕಾರಣ ನಾನು ಹೇಳ್ತಾ ಇದ್ದೇನೆ. ಆದಷ್ಟು ನನ್ನ ವೀಡಿಯೋಸನ್ನು ನೀವು ಎಲ್ಲರಿಗೆ ಶೇರ್ ಮಾಡಿ. ಮತ್ತು ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು, ಬಾಯ್.